ಮುಂಗಾರಿನ ಅಬ್ಬರ ಜೋರಾಗ್ತಾ ಇದ್ದಂತೆ ಕೊಡಗಿನಲ್ಲಿ ಆತಂಕ ಇನ್ನಷ್ಟು ಜೋರಾಗಿದೆ ಮಳೆ ಅಬ್ಬರಕ್ಕೆ ಗುಡ್ಡಗಳು ಕುಸಿಯುತ್ತಿವೆ ನೋಡ ನೋಡ್ತಾ ಇದ್ದಂತೆ ಮಣ್ಣು ಕುಸಿತಾ ಇದೆ ಮಡಿಕೇರಿಗೆ ಮತ್ತೆ ಕರಾಳ ದಿನ ಎದುರಾಗಲಿದ್ಯಾ ಅನ್ನೋ ಆತಂಕ ಎದುರಾಗಿದೆ ಮಡಿಕೇರಿಯಲ್ಲಿ ಮತ್ತೆ ಗುಡ್ಡ ಕುಸಿತ ಭೀತಿ ಪಯಸ್ವಿನಿ ನದಿ ಅಬ್ಬರಕ್ಕೆ ಜನ ಕಂಗಾಲು ಮುಂಗಾರಿನ ಅಬ್ಬರ ಜೋರಾಗ್ತಾ ಇದ್ದಂತೆ ಕೊಡಗಲ್ಲಿ ಆತಂಕ ಮತ್ತಷ್ಟು ಜೋರಾಗಿದೆ ಕೊಯ್ನಾಡಿನಲ್ಲಿ ಮಳೆ ಅಬ್ಬರಕ್ಕೆ ಗುಡ್ಡವೇ ಕುಸಿತವಾಗಿದೆ ನೋಡ್ ನೋಡ್ತಾ ಇದ್ದಂತೆ ಭಯಂಕರವಾಗಿ ಗುಡ್ಡ ಕುಸಿತ ಇದ್ದು ಪಬ್ಲಿಕ್ ಟಿವಿ ಕ್ಯಾಮೆರಾದಲ್ಲಿ ಸರಿಯಾಗಿದೆ ಗುಡ್ಡ ಕುಸಿತಾ ಇದ್ದಂತೆ ಜನ ಹೆದರಿ ದಿಕ್ಕ ಕೈಗೆ ಸಿಕ್ಕ ವಸ್ತುಗಳನ್ನ ಎತ್ಕೊಂಡು ಜನ ಮನೆಗಳನ್ನ ಖಾಲಿ ಮಾಡ್ತಿದ್ದಾರೆ ನಿರಾಶ್ರಿತರಿಗೆ ಕೊಯ್ನಾಡಿನ ಸರ್ಕಾರಿ ಶಾಲೆಯಲ್ಲಿ ವಾಸ್ತವ್ಯ ಕೊಡಲಾಗಿದೆ ಒಂದು ಕಡೆ ಗುಡ್ಡ ಕುಸಿತಾ ಇದ್ದು ಮತ್ತೊಂದು ಕಡೆ ಪಯಸ್ವಿನಿ ನದಿ ಅಬ್ಬರ ಜೋರಾಗಿದೆ ಮನೆಗಳಿಗೆ ನೀರು ನುಗ್ಗಿದು ನಿರಾಶ್ರಿತರನ್ನ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗಿದೆ ಅಪಾರ ವಸ್ತುಗಳನ್ನ ಜನ ಕಳೆದುಕೊಂಡಿದ್ದು ಕಿಂಡಿ ಅಣೆಕಟ್ಟು ನಿರ್ಮಿಸಿರುವುದರಿಂದ ಅಪಾಯ ಎದುರಾಗಿದೆ ಅಂತ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಮಡಿಕೇರಿ ತಾಲೂಕಿನ ಕೊಯ್ನಾಡು ಗ್ರಾಮದ ಪಂಚಾಯಿತಿ ಬಳಿ ನಾನು ಇದ್ದೀನಿ ನೀಲಿ ದೃಶ್ಯದಲ್ಲಿ ನೋಡ್ಬೋದು ಸಾಕಷ್ಟು ಮರದ ದಿಮ್ಮಿಗಳು ಬಂದು ಇಲ್ಲಿ ಶೇಖರಣೆ ಆಗ್ತಾ ಇದೆ ಹಾಗಾಗಿ ಇಲ್ಲಿಯ ನೀರು ಸರಾಗವಾಗಿ ಹೋಗ್ಲಿಕ್ಕೆ ಆಗಲ್ಲ ಹಾಗಾಗಿ ಇಲ್ಲೇ ಬಂದು ಸ್ಥಗಿತ ಆಗಿರೋದ್ರಿಂದ ಇಲ್ಲಿರ್ತಕ್ಕಂಥ ನಾಲ್ಕೈದು ಮನೆಗಳು ಕೂಡ ಸಂಪೂರ್ಣವಾಗಿ ಜಲಾವೃತ ಆಗ್ತಾ ಇದೆ ಹಾಗೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ನಿವಾಸಿಗಳಿಗೂ ಒಂದು ರೀತಿ ಆತಂಕ ಎದುರಾಗ್ತಿದೆ ಯಾಕಂದ್ರೆ ಮಳೆ ಯಥೇಜವಾಗಿ ಮಳೆ ಆಗ್ತಾ ಇದೆ ಈ ಭಾಗದಲ್ಲಿ ಅದೇ ಅಲ್ಲದೆ ಈ ಮುಂಭಾಗವೇ ರಾಷ್ಟ್ರೀಯ ಹೆದ್ದಾರಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಮತ್ತಷ್ಟು ನೀರಿನ ಒಳಹರಿವು ಮತ್ತೆ ನೀರು ಆ ಕೂಡ ಹೋಗುವ ಸಾಧ್ಯತೆಗಳು ಕೂಡ ಹಾಗಾಗಿ ಒಂದು ರೀತಿಯ ಆತಂಕ ಮನೆ ಗ್ರಾಮದಲ್ಲಿ ಮುಕ್ಕೋಡ್ಲಿನಲ್ಲೂ ಪ್ರವಾಹದ ಪರಿಸ್ಥಿತಿ ಕಾವೇರಿ ಅಬ್ಬರಕ್ಕೆ ಭಾಗಮಂಡಲ ಬಂದ್ ಮಡಿಕೇರಿ ತಾಲೂಕಿನ ಮುಕ್ಕೋಡ್ಲಿನಲ್ಲಿ ಪ್ರವಾಹದ ಪರಿಸ್ಥಿತಿ ಎದುರಾಗಿದೆ ಹಮಿಯಾಲ ಭಾಗದಲ್ಲಿ ಹೊಲ ಗದ್ದೆಗಳಿಗೆ ನೀರು ನುಗ್ಗಿದೆ ಮುಕ್ಕೋಡ್ಲಿನ ದೇವಸ್ಥಾನ ಕೂಡ ಮುಳುಗಡೆಯಾಗಿದೆ ಕ್ಷಣ ಕ್ಷಣಕ್ಕೂ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇದ್ದು ಏನಾಗುತ್ತೋ ಏನೋ ಅನ್ನೋ ಆತಂಕದಲ್ಲಿ ಜನ ಇದ್ದಾರೆ ಈ ಮಧ್ಯೆ ಕಾವೇರಿ ಕಣಿವೆಯಲ್ಲೂ ಮಳೆಯ ಅಬ್ಬರ ಜೋರಾಗಿದೆ ಮಳೆ ಹೆಚ್ಚಾದ ಹಿನ್ನೆಲೆ ಕಾವೇರಿ ನದಿ ಅಪಾಯದ ಮಟ್ಟವನ್ನ ಮೀರಿ ತಲುಪಿದ್ದು ಭಾಗಮಂಡಲ ನಾಪೋಕ್ಲು ರಸ್ತೆ ಬಂದ್ ಆಗಿದೆ ರಸ್ತೆ ಮೇಲೆ ಎರಡಡಿ ನೀರು ನಿಂತಿದೆ ಬ್ರಹ್ಮಗಿರಿ ತಪ್ಪಲಿನಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗ್ತಾ ಇರೋದ್ರಿಂದ ಸಾರ್ವಜನಿಕರಿಗೆ ಪರ್ಯಾಯ ಬೋಟ್ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ ಮಲ್ಲಿಕಾರ್ಜುನ್ ಪಬ್ಲಿಕ್ ಟಿವಿ ಮಡಿಕೇರಿ